ಹಾಯ್ ಹಲೋ ನಮಸ್ತೆ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಹೇಗಿದ್ದೀರಾ ಎಲ್ಲರೂ ಐ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ನಿಮ್ಮನ್ನೆಲ್ಲ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ ಅಂದರೆ ಸಂಡೆ ಬಜಾರ್ಗೆ ಕರ್ಕೊಂಡು ಹೋಗ್ತಿದ್ದೀನಿ ಬನ್ನಿ ಅಲ್ಲಿ ಏನೇನು ಸಿಗುತ್ತೆ ಅಲ್ಲಿ ಯಾವ್ಯಾವ ಥರ ಐಟಮ್ ಸಿಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಈ ವ್ಲಾಗು ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಿದ್ದೀರಾ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಹಾಗೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಬನ್ನಿ ಈ ವ್ಲಾಗ್ನ ಶುರು ಮಾಡೋಣ ಹಾಗೆ ಸಂಡೇ ಬಜಾರ್ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ ಏನು ಬೇಕೆಲ್ಲ ಸಿಗುತ್ತೆ ನೋಡಿ ಐರನ್ ಬಾಕ್ಸ್ ಬೇಕಾ ಅವಲಕ್ಕಿ ಲ್ಯಾಪ್ಟಾಪ್ ನೋಡಿ ಇಲ್ಲಿ ಬ್ಯಾಟ್ರಿ ಕಾರ್ನ ಸೆಲ್ಫಿ ಸಿಕ್ಕಲ್ಲ ಅದು ಪಾತ್ರೆ ಬಲ್ಪು ಎಲೆಕ್ಟ್ರಿಕ್ ಬಲ್ಪು ರಿಮೋಟ್ ಕೊಡಬೇಕಾ ಚಾರ್ಜರ್ ಬ್ಯಾಟ್ರಿ ಸಿ ಸಿ ಕ್ಯಾಮ್ರಾ ಬೇಕು ಅಂದರೆ ನೋಡಿ ಇಲ್ಲಿ ತಗೊಂಬೋದು ತಿಂದ್ರೆ ತಿಂದ್ರೆ ನೋಡಿ ಇಲ್ಲಿ ಕುಕ್ಕರು ಗ್ಯಾಸ್ ಸ್ಟವ್ ಎಲ್ಲ ಏನು ತಗೋ 150 ಬಾಂಡ್ಲಿಗಳು ಕೊಡ್ದು ಹೀಟ್ರ್ಗಳು ಮತ್ತೆ ಇಲ್ಲಿ ಇಲ್ಲಿ ಬ್ರ್ಯಾಂಡೆಡ್ ಫ್ಯಾನ್ಗಳು ಕ್ರಾಂಪ್ಟನ್ ಎಲ್ಲ ಇಲ್ಲಿ ಹೋಮ್ ಥಿಯೇಟ್ರು ಎಂತದ ಮೊಬೈಲು ತಿರೋ ಮೊಬೈಲ್ ಬೇಕಾ ರಿಮೋಟು ಮೊಬೈಲು ಅಲ್ಲಿ ಟೈರ್ ನೋಡಿದ ತಕ್ಷಣ ಅಲ್ಲಾಡ್ಸಲ್ಲ ರಿಮೋಟು ಚಾರ್ಜರ್ ನಟ್ಟು ಬೋಲ್ಟು ಚಪ್ಪಲಿ ಪಾತ್ರೆ ಡ್ರೆಸ್ಸು 100 ರೂಪಾಯಿಗೆ 3 ನೋಡಿ ಇಲ್ಲಿ ಹಲ್ಲು ಫಿಕ್ಸ್ ಮಾಡ್ತಿದ್ದಾರೆ ನಾವು ಡೆಂಟಲ್ ಕ್ಲಿನಿಕ್ಗೆ ಹೋಗೋಂಗೆ ಇಲ್ಲ ಚೋರ್ ಬಜಾರ್ಗೆ ಬಂದರೆ ನೋಡಿ ಇಲ್ಲಿ ಅಲ್ಲೇ ಫಿಕ್ಸ್ ಮಾಡಿಕೊಡ್ತಾರೆ ಇನ್ನು ಹಾಸ್ಪಿಟ್ಲೆಲ್ಲ ಏನಕ್ಕೆ ಬೇಕಲ್ವಾ ಅದಕ್ಕೆ ಇದನ್ನು ಚೋರ್ ಬಜಾರ್ ಅಂತ ಕರೆಯೋದು ಅನಿಸುತ್ತೆ ಮೋಸ್ಟ್ಲಿ ನೋಡಿ ಇಲ್ಲಿ ಎಲ್ಲ ಐಟಮ್ಸು ಕದ್ದಿರೋದು ಸೆಕೆಂಡ್ ಹ್ಯಾಂಡ್ಲು ಫುಲ್ಲು ಯೂಸ್ ಮಾಡಿರೋ ಅಂಥ ವಸ್ತುಗಳೇ ಜಾಸ್ತಿ ನೋಡ್ಬೋದು ಇಲ್ಲಿ ನಾವು ಎಲ್ಲ ಸೆಕೆಂಡ್ ಹ್ಯಾಂಡಲ್ಸ್ ಅಷ್ಟೇ ಇಂಥ ವಸ್ತು ಸಿಕ್ಕಲ್ಲ ಅನ್ನಂಗಿಲ್ಲ ಎಲ್ಲ ವಸ್ತುಗಳು ಸಿಕ್ಕುತ್ತೆ ಎ ಟು ಝೆಡ್ ಎಲ್ಲದನ್ನು ಕೂಡ ಅಂದರೆ ಎಲ್ಲ ಯೂಸ್ ಮಾಡಿರೋ ಅಂಥದ್ದೇ ಯಾವುದು ಕೂಡ ಫಸ್ಟ್ ಮಾಲ್ ಸಿಗಲ್ಲ ಸಿಗುತ್ತೆ ಅದು ರೇರ್ ನೋಡಿ ಇಲ್ಲಿ ಶೂಸ್ಗಳು ಎಲ್ಲ ಇದೆಲ್ಲ ಅಷ್ಟೇ ಪಾಲಿಶ್ ಮಾಡಿಟ್ಟಿರ್ತಾರೆ ಇದೆಲ್ಲ ಸೆಕೆಂಡ್ ಹ್ಯಾಂಡಲ್ಸ್ ಎಲ್ಲದನ್ನು ಕೂಡ ನೋಡ್ತಾ ಇದ್ದೀರಲ್ವ ಹಳೆ ಕಾಲದ ನಾಣ್ಯಗಳು ಹಾಗೆ ನೋಟ್ಗಳು ಆ ಕಡೆ ಇದೆ ನೋಡಿ ಹಳೆ ಕಾಲದ ನೋಟ್ಗಳು ಎಲ್ಲದು ಕೂಡ ಇದೆ ನೋಡಿ 2300 ಹಳೆ ಕಾಯನ್ಗಳು ನೋಟ್ಗಳು
ಫುಲ್ಲು ರಶ್ಶು. ಎಷ್ಟು ಡ್ರಿಲ್ಲಿಂಗ್ ಮಿಷನ್? 1,100 ರೂಪಾಯಿ ಏನೋ ಕೊಟ್ಟಿದ್ದೆ. ಡ್ರಿಲ್ಲಿಂಗ್ ಮಿಷಿನ್ಗಾ? ಸ್ಪ್ಯಾನರ್ ತಗೋಬೇಕಾಯ್ತು ಮನೆಗೆ, ಅದಕ್ಕೆ ನೋಡೋಣ ಅಂತ ಬಂದಿದ್ದೆ. ನೋಡಿ ಅಲ್ಲಿ ಹಾಗೆ ಪವರ್ ಬ್ಯಾಟ್ರಿಗಳು ಎಲ್ಲದು ಸಿಗುತ್ತೆ. ಸಿಗಲ್ಲ ಅನ್ನಂಗಿಲ್ಲ, ಎಲ್ಲ ವಸ್ತುಗಳು ಸಿಗುತ್ತೆ ಇಲ್ಲಿ. ಇದು ಬೇಕಾ ತಿರೋ? ಇದು ಚೆಕ್ ಮಾಡಬೇಕು, ಇಲ್ಲ ಅಂದ್ರೆ ಅಷ್ಟೇ ಹೇಳಕ್ಕಾಗಲ್ಲ. ಸಿ ಸಿ ಟಿ ವಿ ಲ್ಯಾಪ್ಟಾಪ್ ಬ್ಯಾಕ್ ಬೇಕಾ? ಸಿ ಸಿ ಕ್ಯಾಮ್ರಾ ಎಷ್ಟು? 600 ರೂಪಾಯಿ ತಿರು. 600 ರೂಪಾಯಿ ಅಂತ ಯಾವುದು ಇದು ಸಿಸ್ಟಮ್ ಎಷ್ಟು? ಹಾಂ ನೋಡಿ, ಮನೆ ಕಟ್ಸೋರಿಗೆ ಇದೆ ಒಳ್ಳೇದಲ್ಲ. ಹಾಂ, ಇಲ್ಲಿ ಬಂದು ತಗೊಂಡೋಗ್ಬೋದು. ನಾನು ಎಲ್ಲ ಇಲ್ಲಿಗೆ ಬರೋದು, ಎಸ್ ಪಿ ರೋಡು ಅಲ್ಲಿ ಹಿಂಗೆ ಎಲ್ಲ. ಹಾಂ ಹೌದು. ಹಿಡ್ಕೋ ಇದು ಅಣ್ಣ. ಇದೆಷ್ಟು ಲೇಟು? 75 75 ಅಂತ ಇದೆ. ಅಷ್ಟೊಂದು ಇದೆಯಾ ಇದು? ಹೌದಾ? ಪಿ ಓ ಪಿ ಜಿಮ್ ಐಟಮ್ ಎಲ್ಲ ಸಿಗುತ್ತೆ. ಯಾವ್ದು ಇದು? ಪಿ ಓ ಪಿ ಶೀಟ್ಗಳಿವೆಲ್ಲ. ಇದು ಹೌದಾ? ಕೊರೋನ ಚೆಕ್ ಮಾಡೋದು. ಅಂದರೆ ಡಿಸ್ಕವರ್ ಮಾಸ್ಕ್ ಇದೆಯಾ? ಡಿಸ್ಕವರಿ ಗಾಡಿ ಇದು ಇಲ್ಲ, ಸೈಡ್ ಶೀಲ್ಡ್ ಆಯ್ತು. ಇಲ್ಲಿ ನೋಡಿ, ಗಿಫ್ಟ್ ಐಟಮ್ಸ್ ಕೂಡ ಸೆಕೆಂಡ್ ಹ್ಯಾಂಡ್ಲು. ಇದೆಲ್ಲ ಯೂಸ್ ಮಾಡಿರೋದ್ರ ಥರನೇ ಕಾಣಿಸ್ತಾ ಇರೋದು. ಇದನ್ನೆಲ್ಲ ಅದೆಲ್ಲೆಲ್ಲಿಂದ ತರ್ತಾರೋ ನನಗಂತೂ ಗೊತ್ತಿಲ್ಲ. ಹಾಗೆ ಇಲ್ಲಿ ನೋಡಿ, ಹೆಲ್ಮೆಟ್ಸು, ಇದು ಕೂಡ ಯೂಸ್ ಮಾಡಿರೋ ಅಂಥ ಹೆಲ್ಮೆಟ್ಸ್ಗಳೇ ಇವೆಲ್ಲ. ಹಾಗೆ ಬನ್ನಿ, ಹಾಗೆ ಮುಂದೆ ನೋಡ್ತಾ ಹೋಗೋಣ ಏನೇನಿದೆ ಅಂತ. ಪ್ರತಿಯೊಂದು ಐಟಮು, ಕಬ್ಬಿಣ ಕಟ್ ಮಾಡೋದು, ಡ್ರಿಲ್ಲಿಂಗ್ ಮಿಷಿನ್ನು, ಸ್ಪೂನ್ಸು, ಹಾಗೆ ದೊಡ್ಡ ದೊಡ್ಡ ಪಾತ್ರೆಗಳು, ಏನು ಹಬ್ಬಕ್ಕೆಲ್ಲ ದೊಡ್ಡ ದೊಡ್ಡ ಪಾತ್ರೆಗಳು ಬೇಕಾಗುತ್ತಲ್ಲ ಅದು. ಹಾಗೆ ಮನೆ ಕಟ್ಟೋರಿಗೆ ಪ್ರತಿಯೊಂದು ಚಿಲ್ಕ ಬೋಲ್ಟು, ಹಾಗೆ ಸ್ವಿಚ್ಗಳು, ಫ್ಯಾನ್ಗಳು, ಎಲ್ಲ ಪ್ರತಿಯೊಂದು ಕೂಡ ಸಿಗುತ್ತೆ. ಅಂದರೆ ಎಲ್ಲ ಸೆಕೆಂಡ್ ಹ್ಯಾಂಡ್ ಐಟಮ್ಸೆ, ಲೈಟಿಂಗ್ಸ್ಗಳು ಎಲ್ಲದು ಕೂಡ ಇಲ್ಲಿ ಸಿಗುತ್ತೆ ನೋಡಿ. ಹಾಗೆ ಹೊಸ್ದಾಗಿರೋ ಅಂಥವು ಸಿಗುತ್ತೆ ಅಂಗಡಿಗಳಲ್ಲಿ, ಆದರೆ ಹೊರಗಡೆ ಇಟ್ಕೊಂಡು ಮಾಡ್ತಿರ್ತಾರಲ್ಲ ಅದೆಲ್ಲ ಸೆಕೆಂಡ್ ಹ್ಯಾಂಡ್ ಐಟಮ್ಸ್ಗಳೇ. ಅದೆಲ್ಲ ನೀವು ನೋಡ್ಬೋದು ಪೂರ್ತಿ, ಅದೆಲ್ಲ ಯೂಸ್ ಮಾಡಿರೋದ್ರ ಥರನೇ ಕಾಣಿಸೋದು ಅದೆಲ್ಲ.
ಹಾಗೆ ರಶ್ಯು ಅಂದರೆ ತುಂಬಾ ರಶ್ ಇತ್ತು, ಓಡಾಡೋಕ್ಕೆ ಜಾಗ ಇಲ್ಲ, ಅಷ್ಟು ಜನ ರಶ್ ಆಗಿದೆ. ನೋಡ್ತಾ ಇರ್ಬೋದು ನೀವು, ಆದರೆ ನೀವು ಹೋಗ್ಬೇಕಾದ್ರೆ ಹುಷಾರಾಗೇ ಇರಿ, ಅಲ್ಲಿ ಕಳ್ಳತನ ಆಗೋದು ತುಂಬಾ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನೀವು ಎಷ್ಟು ಕೇರ್ಫುಲ್ ಆಗಿದ್ರು ಕಷ್ಟನೇ, ನೀವು ತುಂಬಾ ಕೇರ್ಫುಲ್ ಆಗಿರ್ಬೇಕು, ಮೈಯೆಲ್ಲ ಕಣ್ಣಾಗಿರ್ಬೇಕು. ಅಲ್ಲೆಲ್ಲ ನೀವು ಶಾಪಿಂಗ್ ಹೋಗ್ತೀರಾ ಅಂದರೆ ಏನು ನಿಮ್ಮ ಬೆಲೆ ಬಾಳು ವಸ್ತುಗಳನ್ನೆಲ್ಲ ತೊಗೊಂಡು ಹೋಗೋ ಹಾಗೆ ಇಲ್ಲ ಇಲ್ಲಿಗೆಲ್ಲ, ನೀವು ಹುಷಾರಾಗಿರ್ಬೇಕು. ಮನೆಗೆ ಏನೇನು ವಸ್ತು ಬೇಕು ಎಲ್ಲವುದು ಸಿಗುತ್ತೆ, ಇಂಥದ್ದು ಸಿಗಲ್ಲ ಅಂತ ಇಲ್ಲ, ಎಲ್ಲ ಪ್ರತಿಯೊಂದು. ನೀವು ಅಂಗಡಿ ಮಾಡಬೇಕು ಅಂದರೆ ಅದಕ್ಕೆ ಏನೇನು ಹೇಳ್ತಾರೆ, ಇನ್ನು ರೇಷನ್ನೆಲ್ಲ ಜೋಡಿಸ್ಕೊಳಕ್ಕೆ ಸ್ಟ್ಯಾಂಡ್ಗಳಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಪಾತ್ರೆಗಳಾಗಿರ್ಬೋದು, ಎಲ್ಲ ಪ್ರತಿಯೊಂದು ಐಟಮ್ಸು ಕೂಡ ಇಲ್ಲಿ ಸಿಗುತ್ತೆ. ನೋಡಿ, ಫ್ರೀ ಇದ್ದಾಗ ಹೋಗಿ ನೋಡಿ ಹೇಗನ್ನಿಸುತ್ತೆ ಅಂತ ನನಗೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗಾಗಲೇ ಹೋಗಿರೋರು ನಿಮ್ಮ ಎಕ್ಸ್ಪೀರಿಯೆನ್ಸ್ನ ನನ್ನ ಜೊತೆನೂ ಹಂಚ್ಕೊಳ್ಳಿ. ಬಟ್ ಓಡಾಡೋಕ್ಕಂತೂ ಆಗೋದೇ ಇಲ್ಲ, ಅಷ್ಟು ರಶ್ ಇರುತ್ತೆ. ರಶ್ಶು ಅಂದರೆ ಹೇಳೋದೇ ಬೇಡ. ಹಾಗೆ ಚಿಂಟಿಗೆ ಒಂದು ಬ್ಯಾಗ್ ತೊಗೊಳ್ಳೋಣ ಸುಮ್ ಅಂತ ಹೇಳ್ಬಿಟ್ಟು ಬ್ಯಾಗ್ನ ನೋಡ್ತಾ ಇದ್ದೀವಿ. ಇಲ್ಲಿ ಚಿಂಟಿಗೆ ಸ್ಕೂಲ್ ಬ್ಯಾಗ್ ಇರಲಿಲ್ಲ, ಸೊ ಅದಕ್ಕೆ ಬ್ಯಾಗ್ನ ತೊಗೋತಾ ಇದ್ವಿ. ಹಾಗೆ ಇದೇನು ಸಂಡೇ ಬಜಾರ್ ಚೋರ್ ಬಜಾರ್ ಅಂತ ಏನು ಕರೀತಾರೆ, ಆದರೆ ಹೊರಗಡೆಗಿನ್ನ ಸ್ವಲ್ಪ ಜಾಸ್ತಿನೇ ರೇಟು ಇಲ್ಲಿ. ಯಾಕೆಂದರೆ ಇತ್ತೀಚೆಗೆ ಜನಗಳು ತುಂಬ ಜಾಸ್ತಿ ಹೋಗ್ತಾರೆ ಅಲ್ವಾ, ಸೊ ಹೇಗಿದ್ರು ತೊಗೊಳ್ತಾರೆ ಅಂತ ಅವರು ತುಂಬ ರೇಟ್ ಮಾತಾಡ್ತಾರೆ. ನೀವು ನೋಡಿ ಹುಷಾರಾಗಿ ಏನಾದರೂ ತೊಗೊಳೋದಿದ್ದರೆ, ಚೌಕಾಸಿ ಮಾಡೋದಿದ್ದರೆ ತುಂಬಾ ಇನ್ನೂ ಒಳ್ಳೆಯದು. ಅವ್ರು ಹೇಳಿದ್ದಷ್ಟೇ ಕೊಟ್ಟು ಬರೋಕ್ಕಾಗೋದಿಲ್ಲ, ಯಾಮಾರ್ಸೋದು ಜಾಸ್ತಿ ಇರ್ತಾರೆ ಇಲ್ಲೆಲ್ಲ. ನೀವು ನೋಡಿ ಹುಷಾರಾಗಿ ಏನೇ ಒಂದು ತೊಗೊಂಡಿದ್ರು ಹುಷಾರಾಗಿ ತೊಗೋಬೇಕು. ಇಲ್ಲಿ ಇಲ್ಲಿರೋ ಪ್ಲಾಸ್ಟಿಕ್ ಸಾಮಾನು ಯಾವುದು ಯೂಸ್ ಮಾಡಿರೋದಲ್ಲ, ಇದೆಲ್ಲ ಹೊಸ ಐಟಮ್ಸ್ಗಳೇ, ಹೊಸ ಐಟಮ್ಸ್ಗಳು ಸಿಗುತ್ತೆ. ಹಾಗೆ ಹೊಸ ಐಟಮ್ಸ್ ಅನ್ನೋದಕ್ಕಿಂತ ಜಾಸ್ತಿ ನಮಗೆ ಇಲ್ಲಿ ಸೆಕೆಂಡ್ ಹ್ಯಾಂಡ್ಲು ಗುಜರಿ ಐಟಮ್ಸ್ನ ನಾವು ನೋಡ್ಬೋದು. ಕಬ್ಬಿಣದ ಐಟಮ್ಸು, ಅದು ಸ್ಪ್ಯಾನರ್ಸು, ಅದು ಇದು ಮಕ್ಕಳಿಗೆ ಹೇಳಬೇಕು ಅಂದರೆ ಮಕ್ಕಳದ ಆಟ ಸಾಮಾನು ಕೂಡ ಸೆಕೆಂಡ್ ಹ್ಯಾಂಡ್ಲು ಸಿಗುತ್ತೆ ಇಲ್ಲಿ, ಗೊತ್ತಾ. ಹಾಗೆ ಬೊಂಬೆಗಳು, ಆಮೇಲೆ ಬುಕ್ಸ್ಗಳು, ಸ್ಟೋರಿ ಬುಕ್ಸು, ಮಕ್ಕಳಿಗೆ ಆಟ ಆಡೋ ಅಂಥ ಆಟ ಸಾಮಾನುಗಳು ಎಲ್ಲ ಸೆಕೆಂಡ್ ಹ್ಯಾಂಡ್ಲಲ್ಲಿ ಸಿಗುತ್ತೆ. ಅಂದಮೇಲೆ ಇನ್ನೇನು ಹೇಳೋದು ಹೇಳಿ. ಇಲ್ಲಿ ಜಿಮ್ ಐಟಮ್ಸು, ಹಾಗೆ ಗಾಡಿಗಳ ಸ್ಪೇರ್ ಪಾರ್ಟ್ಸು, ಹಾಗೆ ಚಕ್ರಗಳು, ಸೆಕೆಂಡ್ ಹ್ಯಾಂಡ್ ಚಕ್ರಗಳು ಎಲ್ಲದೂ ಕೂಡ ಇಲ್ಲಿ ಸಿಗುತ್ತೆ. ಇಂಥದ್ದು ಸಿಗಂಗಿಲ್ಲ ಅಂತ ಹೇಳಂಗೆ ಇಲ್ಲ ಈ ಸಂಡೇ ಬಜಾರಲ್ಲಿ. ಆದರೆ ನೀವು ಬರೋಕ್ಕಿಂತ ಮುಂಚೆ ನಿಮ್ಮ ಬೆಲೆ ಬಾಳೋ ವಸ್ತುನ ಮಾತ್ರ ಅಲ್ಲಿ ತೊಗೊಂಡು ಹೋಗಬೇಡಿ. ಇದೊಂದೇ ನಾನು ಹೇಳೋದೊಂದು. ಅಲ್ಲಿಂದ ನೀವು ಏನು ತೊಗೊಬರ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಬಟ್ ಈ ಕಡೆಯಿಂದ ಹೋಗಬೇಕಾದ್ರೆ ಮಾತ್ರ ನೀವು ಹುಷಾರಾಗಿ ಹೋಗಿ ಹುಷಾರಾಗಿ ಬನ್ನಿ. ಬೆಲೆ ಬಾಳೋ ವಸ್ತು ಅಂತ ಮಾತ್ರ ಏನು ತೊಗೊಂಡು ಹೋಗಬೇಡಿ. ಅಲ್ಲಿ ಫಿಶ್ಶು, ಫಿಶ್ ಟ್ಯಾಂಕುಗಳು, ಎಲ್ಲ ಪ್ರತಿಯೊಂದು ಮನೆಗೆ ಏನೇನು ಬೇಕು, ಮನೆಗಾಗಿರ್ಬೋದು, ಗ್ಯಾರೇಜ್ಗಾಗಿರ್ಬೋದು, ಗಾಡಿಗಳಿಗಾಗಿರ್ಬೋದು, ಏನೇನು ಬೇಕು ಎಲ್ಲ ಕೂಡ ಇಲ್ಲಿ ಸಿಗುತ್ತೆ. ಇಂಥದ್ದು ಸಿಗಲ್ಲ ಅಂತ ಹೇಳಂಗಿಲ್ಲ. ಎಲ್ಲ ಪೂಜೆ ಸಾಮಾನಿಂದ ಹಿಡಿದು ಪೂಜೆಗೆ ಏನೇನು ಬೇಕು, ದೀಪ ಆಗಿರ್ಬೋದು, ಒಂದು ತಟ್ಟೆ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಕೂಡ ಇಲ್ಲಿ ಸಿಗುತ್ತೆ. ಮದುವೆಗೂ ಶಾಪಿಂಗ್ ಮಾಡ್ಕೋಬಲ್ವಾ? ಫ್ರಿಜ್ ಸೆಕೆಂಡ್ ಇಲ್ಲ ರಿಪೇರಿ ಮಾಡಿ.
ಸರ್ಜರಿ ಫೀ ಇದ ರೀ. ಕುಕ್ಕರ್ ತಗೋಬೇಕಿತ್ತು ಏನ್ರಿ? ಹಿಡ್ಕೋ ಅಂತ ಕೈನ ಚಿಕ್ಕದೊಂದು ಕುಕ್ಕರ್ ತಗೋಬೇಕಿತ್ತು ಅಂದ್ರೆ ನೋಡು ಸಿಟ್ಟು ಕೂಡ. ಬಿಡೋ ಎರಡು ಬೇಕು ಬಿಡೋ ಬಿಡೋ ಬಂದ್ರ ನೋಡಿ ಇಲ್ಲಿದೆ ಸ್ಟ್ಯಾಂಡ್ ಹಾಗೆ. ಇಲ್ಲಿ ನೋಡಿ ಶಾಂಪೂಸು ಹಾಗೆ ಎಣ್ಣೆಗಳು ಹಾಗೆ ಏನೇನು ಸ್ಯಾನಿಟೈಸರ್ಗಳು ಎಲ್ಲ ಯೂಸ್ ಮಾಡಿ ಆ ಬಾಟ್ಲಿ ನೋಡಿದ್ರೇ ಗೊತ್ತಾಗುತ್ತೆ ಹಳೆ ಬಾಟ್ಲಿಗಳು ಅಂತ. ಹಾಗೆ ಇಲ್ಲಿ ನೋಡಿ ಗೀಝರ್ಗಳು ಪ್ರತಿಯೊಂದು ಎಲ್ಲದನ್ನು ಕೂಡ ಸೆಕೆಂಡ್ ಹ್ಯಾಂಡ್ಲೇ. ಹಾಗೆ ಚಾಕ್ಲೇಟ್ಸ್ ಕೂಡ ಅದು ನೋಡಿದ್ರೇ ತೊಗೋಬೇಕು ಅನ್ಸಲ್ಲ ಅಷ್ಟು ಇದಾಗಿರುತ್ತೆ. ಅದನ್ನು ಕೂಡ ಇಲ್ಲಿ ಮಾರ್ತಾ ಇರ್ತಾರೆ. ಹಾಗೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಏನಾದರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.